ಈ ರೀತಿ ದೇಶಕ್ಕೋಸ್ಕರ ಅನೇಕ ಜನ ಪ್ರಾಣಗಳನ್ನು ಅರ್ಪಿಸಿದಂತಹ ಮಹಾಪುರುಷರಿದ್ದಾರೆ. ಕೇವಲ ಸತ್ಯಹಿಂಸೆ ಎಂಬ ಎರಡು ಅಸ್ತ್ರಗಳನ್ನು ಹಿಡಿದು ಬ್ರಿಟಿಷರನ್ನು ಹನಿರಕ್ತ ಪಾತ್ರ ಮಾಡಿದ ಈ ದೇಶದಿಂದ ಹೊರಗಡುವಂತಹ ಕೀರ್ತಿ ಮಹಾತ್ಮ ಗಾಂಧೀಜಿಯವರಿಗೂ ಸಲ್ಲುತ್ತೆ. ವಿವಿಧ ಮಾರ್ಗಗಳಲ್ಲಿ ಹೋರಾಟ ಮಾಡಿ ದೇಶಕ್ಕೋಸ್ಕರ ಪ್ರಾಣವನ್ನು ಕೊಟ್ಟಂತ ಅವರು ಲಕ್ಷಾಂತರ ಜನ ಪ್ರಾಣವನ್ನೇ ಮುಡಿಪಾಗಿಟ್ಟಂತಹ ಒಂದು ಆ ರೀತಿ ಬಂದಂತಹ ಸ್ವತಂತ್ರ ದೇಶದ ಬಗ್ಗೆ ಎಂತ ಕಲ್ಪನೆ ಇರಬೇಕು ಅಂತ ನಾವೆಲ್ಲ ಆಲೋಚನೆ ಮಾಡಬೇಕು. ಚೈನಾ ದೇಶ 1962 ಬೇಕಾದಷ್ಟು ಸಾವಿರಾರು ಕಿಲೋಮೀಟರ್ ನ ಆಕ್ರಮಣ ಮಾಡ್ಕೊಳ್ತು. ಆಗ ನಮ್ಮ ದೌರ್ಭಾಗ್ಯ ಒಬ್ಬ ಪ್ರಧಾನಮಂತ್ರಿ ಹೇಳಿದ್ರು, ನಾಟ್ ಇವನ್ ಎ ಬ್ಲೇಡ್ ಆಫ್ ಗ್ರಾಸ್ ಗ್ರೋಸ್ ದೇರ್, ಲೆಟ್ ಇಟ್ ಗೋ, ಅಲ್ಲಿ ಹುಲ್ಲು ಕೂಡ ಬೆಳೆಯೋದಿಲ್ಲ, ಹೋಗ್ಲಿ ಅಂತ. ಆಗ ಒಬ್ಬ ದೇಶ ಭಕ್ತ MP ಆ ಲೋಕಸಭೆಯಲ್ಲಿದ್ರು, ಅವರೇ ಅಟಲ್ ಬಿಹಾರಿ ವಾಜಪೇಯಿ. ಅವ್ರು ಹೇಳಿದ್ರು, ನಾಟ್ ಇವನ್ ಎ ಸಿಂಗಲ್ ಹೇರ್ ಗ್ರೋಸ್ ಆನ್ ಯುವರ್ ಹೆಡ್, ಶಾಲ್ ವಿ ರಿಮೂವ್ ದಟ್ ಹೆಡ್ ಪ್ರೈಮ್ ಮಿನಿಸ್ಟರ್ ಜಿ ಅಂತ ಹೇಳಿದಂತ ಅಟಲ್ ಬಿಹಾರಿ ವಾಜಪೇಯಿ ಅವ್ರಿಗೆ ಎಂತ ದೇಶದ ಕಡೆ ಎಂತ ಗಮನ ಇತ್ತು ಅನ್ನೋದನ್ನ ನಾವು ತಿಳ್ಕೋಬೇಕು. ದೇಶ ಅಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಎಷ್ಟು ದೇಶಭಕ್ತರಾಗಿದ್ರು, ಅವರು ಅವರ ದೃಷ್ಟಿಯಲ್ಲಿ ದೇಶ ಯಾವ ರೀತಿ ಅಂತ. ಭಾರತ್ ಜೀತಾ ಜಗತ್ ಮಹಾಪುರುಷ ರಾಷ್ಟ್ರಪುರುಷ ಹಿಮಾಲಯ ಕಿರೀಟ್ ಹೈ ಕಾಶ್ಮೀರ್ ಕಿರೀಟ್ ಹೈ ಹಿಮಾಲಯ ಮಸ್ತಕ್ ಹೈ ಪಂಜಾಬ್ ಔರ್ ಬೆಂಗಾಲ್ ದೋ ವಿಶಾಲ್ ಕಂದಯ ಹೈ ಪೂರ್ವ ಔರ್ ಪಶ್ಚಿಮ ಘಾಟ್ ದೋ ವಿಶಾಲ್ ಜಂಗಾಯ ಹೈ ಕನ್ಯಾಕುಮಾರಿ